ವೆಲ್ಕಮ್ ಟು ಮೈ ಚಾನಲ್. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಒಂದು ಸ್ವೀಟ್ ಮಾಡೋಣ ಅಂತ. ಅದು ಏನಪ್ಪ ಅಂದರೆ ರವೆ ಪಾಯಸ ಮಾಡೋಣ ಅಂತ ಫ್ರೆಂಡ್ಸ್. ರವೆ ತೊಗೊಂಡಿದ್ದೀನಿ, ಒಂದು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ, ಮತ್ತು ದ್ರಾಕ್ಷಿ ಗೋಡಂಬಿ. ಏಲಕ್ಕಾಯಿ ಇದ್ದರೆ ಹಾಕ್ಬೋದು, ಏಲಕ್ಕಾಯಿ ಇರಲಿಲ್ಲ, ಹಂಗಾಗಿ ನಾನು ಏಲಕ್ಕಾಯಿ ತೊಗೊಂಡಿದ್ದೀನಿ. ಏಲಕ್ಕಾಯಿ ಇದ್ದರೆ ಏಲಕ್ಕಾಯಿ ಹಾಕಿ. ಇವಾಗ ಇದು ಹೇಗೆ ಮಾಡೋದು ನೋಡೋಣ ಬನ್ನಿ. ತೆಳ್ಳುವಾಗಿ ಬೂಂದಿ ಹಾಕೊಂಡು ತಿನ್ನೋ ಥರ ಪಾಯಸ ಮಾಡಬೇಕಿದು. ರವೆ ಪಾಯಸ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ನೋಡಿ ಫ್ರೆಂಡ್ಸ್. ಇವಾಗ ಇದು ಬೆಲ್ಲ ಕರಗಿಸ್ಕೊಬಿಡೋಣ. ಫಸ್ಟು ಕರಗಿಸ್ಕೊಬಿಟ್ಟು ಸೈಡ್ ಇಟ್ಕೊಬಿಡೋಣ, ಯಾಕಂದರೆ ಕಲ್ಗಿಲಿದ್ರೆ ಇದಾಗ್ಬಿಡ್ಲಿ ಅಂತ ಸ್ವಲ್ಪ ಕರಗಿಸಿ ಇಟ್ಕೊಬಿಡೋಣ. ಕರಗಿಸ್ಕೊಂಡು ಇಟ್ಕೊಂಡ್ರೆ ಆಮೇಲೆ ರವೆ ಹುರ್ಕೊಂಡು ಮಿಕ್ಸ್ ಮಾಡ್ಕೊಬೋದು. ಫಸ್ಟ್ ಇದು ಸ್ವಲ್ಪ ಕರಗಬೇಕಿತ್ತು ಬೆಲ್ಲ ನೋಡಿ. ರವೆನ ಹುರ್ಕೊಂಡ್ಬಿಡೋಣ. ಸ್ವಲ್ಪ ಹುರಿದ್ರೆ ಗಮ್ ಅಂತ ಚೆನ್ನಾಗಿರುತ್ತೆ. ಹಸಿದೆ ಹಾಕ್ತಾರೆ, ಆದರೂ ಹುರಿದ್ರೆ ಚೆನ್ನಾಗಿರುತ್ತೆ. ಹುರ್ಕೊಬಿಡೋಣ. ಸ್ವಲ್ಪ ತುಪ್ಪ ಹಾಕೊಂಡು ಹುರ್ಕೊತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ. ತುಪ್ಪ ಹಾಕಿದ್ರೆ ತುಪ್ಪ ಎಲ್ಲದಕ್ಕೂ ಒಳ್ಳೇದಲ್ಲ, ಚೆನ್ನಾಗಿರುತ್ತೆ. ಗಮ್ಮನವರೆಗೂ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೋಬೇಕು ನೋಡಿ. ಈಗ ಹಿಂಗೆ ಹುರ್ಕೊಂಡಾದ್ಮೇಲೆ ಇವಾಗ ಇದನ್ನ ಒಂದು ಪಾತ್ರೆಗೆ ಹಾಕೊಂಡು ರೆಡಿ ಮಾಡ್ಕೋಬೇಕು. ಈ ಪಾತ್ರೆ ಇಡ್ತಾಯಿದ್ದೀನಿ. ನೀರು ಇಟ್ಕೊಳ್ಳೋಣ. ನೀರು ಚೆನ್ನಾಗಿ ಕಾಯಬೇಕು. ಕಾದ್ಮೇಲೆ ರವೆನ ಮಿಕ್ಸ್ ಮಾಡ್ಕೊಂಡು ಹಾಕ್ಬೇಕು. ಗಂಟಾಗ್ಬಿಡುತ್ತೆ, ನೋಡ್ಕೊಂಡು ಹಾಕ್ಬೇಕು. ಕಾಯಿಲಿ ನೀರು ಕಾಯಬೇಕು. ನೀರು ಕಾದ್ಮೇಲೆ ನಾವು ರವೆ ಹಾಕ್ಕೊಂಡು ಕಾಯಿಸ್ಕೋಬೇಕು. ರವೆ ಕಾದ್ಮೇಲೆ ನಾವು ಬೆಲ್ಲದ ನೀರು ಹಾಕ್ಕೋಬೇಕು. ಈಗ ರವೆ ಹಾಕಿ ಸ್ವಲ್ಪನೇ ಹಾಕ್ಕೋಬೇಕು, ಇಲ್ಲ ಗಂಟಾಗ್ಬಿಡುತ್ತೆ. ಇದು ರವೆ ಎಲ್ಲ ಹರಡುತ್ತಲ್ವಾ, ಇದಕ್ಕೆ ನಾವು ಬೆಲ್ಲದ ನೀರು ಹಾಕಿದ್ಮೇಲೆ ಸರಿ ಹೋಗುತ್ತೆ. ಸ್ವಲ್ಪ ಇದು ಹರಡ್ಕೋಬೇಕು. ರವೆ ಸ್ವಲ್ಪ ಬೇಯಬೇಕು. ಬೆಲ್ಲ ಹಾಕಿದ ತಕ್ಷಣ ಅದು ಬೇಯಲ್ಲ, ಅದಕ್ಕೋಸ್ಕರ ಎಲ್ಲ ಚೆನ್ನಾಗಿ ಹರಡ್ಕೊಂಡಿದೆ. ಈಗ ಈ ಥರ ಜಾಲರಲ್ಲಿ ಸೋಸ್ಕೋಬೇಕು. ಅದರ ಕಲ್ಲುಗಿಲ್ಲಿದ್ರೆ ನೋಡಿ ಎಷ್ಟೊಂದು ಕಸ ಇದೆ ನೋಡಿ, ತುಂಬ ಕಸ ಇದೆ. ಈಗ ಅದು ನೋಡಿಕೊಂಡು ನೀರು ಎಷ್ಟು ಬೇಕಷ್ಟು ಜಾಸ್ತಿ ಮಾಡ್ಕೋಬೇಕು. ಈಗ ನೋಡಿಕೊಂಡು ಜಾಸ್ತಿ ಮಾಡ್ಕೋಬೇಕು ನೀರನ್ನ. ಯಾಕಂದರೆ ರವೆ ಪಾಯಸ ತೆಳ್ಳಗಿರಬೇಕು, ಜಾಸ್ತಿ ಗಟ್ಟಿ ಇರಬಾರ್ದು. ಅದಕ್ಕೋಸ್ಕರ ತೆಳ್ಳಗೆ ಮಾಡಿದ್ದೀನಿ. ನಾವು ಬೂಂದಿ ಹಾಕೊಂಡು ತಿನ್ನೋಕ್ಕೆ ಆ ಥರ ತೆಳ್ಳಗಿದ್ರೆ ಸರಿ, ಗಟ್ಟಿ ಇರಬಾರ್ದು. ಇದಕ್ಕೆ ಒಂಚೂರು ದ್ರಾಕ್ಷಿ ಗೋಡಂಬಿ ಹುರಿದಾಕಬೇಕು.
ಇದಕ್ಕೆ ರೆಡಿ ಇದೆ. ದ್ರಾಕ್ಷಿ ಗೋಡಂಬಿ ಹಾಕಬೇಕು. ನೋಡಿ ಬೂಂದಿ ಕರೆದಿರೋದಕ್ಕೆ ನಾನು ದ್ರಾಕ್ಷಿ ಗೋಡಂಬಿ ಹಾಕೋತೀನಿ.